ಫಸ್ಟ್ ಎವರ್ ಸಿನಿಮಾ ಡೈರೆಕ್ಟ್ ಆಗಿ ಓ ಟಿ ಟಿ ರಿಲೀಸ್ ಕಾಣ್ತಾ ಇದೆ ನಮ್ಮ ಕನ್ನಡದ ಸಿನಿಮಾ ಲಾ ಸಿನಿಮಾದ ಟೀಮ್ ನೇತ್ರ ಜೊತೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವೆಲ್ಕಮ್ ವೆಲ್ಕಮ್ ಸಿನಿಮಾದ ಡಿರೆಕ್ಟರ್ ರಘು ಸಮರ್ಥ್ ಆಫ್ ಕೋರ್ಸ್ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ವಾಸುಕಿ ವೈಭವ್ ಅಂಡ್ ಫಾರ್ ದ ವೆರಿ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಿರುವಂತಹ ದ ವೆರಿ ಪ್ರಿಟಿ ಗರ್ಲ್ ರಾಗಿಣಿ ನಮ್ ಜೊತೆ ಇವತ್ತು ಸ್ಟುಡಿಯೋನಲ್ಲ ಅಫ್ಕೋರ್ಸ್ ಜೂಮ್ ಕಾಲ್ ಅಲ್ಲಿ ನಾನ್ ಸ್ಟುಡಿಯೋನಲ್ಲಿ ಇದ್ದೀನಿ ಹೇಗಿದ್ದೀರಾ ಎಲ್ಲಾರು ರಾಗಿಣಿ ಫಸ್ಟ್ ಫಿಲ್ಮ್ ಡಿಡ್ ಯು ಎವರ್ ಇಮ್ಯಾಜಿನ್ ಫಸ್ಟ್ ಫಿಲ್ಮ್ ಮಾತಾಡ್ತಾನೆ ಇದಾರೆ ಎಲ್ರಿಗೆ ಓ ಯಸ್ ಸೂಪರ್ಬ್ ಇಲ್ಲ ಮರ್ತೋಗಿದ್ದಾರೆ ಜನ ಡೆಬ್ಯೂ ಅಂತ Tell me, you know, debut film, ee tara release agutte and ee tara promotions martira anta did you ever imagine? I'm sure in wildest dreams allu ee tara bandiradilla. Raghu avurdu, I'm telling you, avaru bandirvaga, you know, okay, one script ye not sir nanga putta maarana anta, but after seeing the response that we got for the trailer, I'm overwhelmed and I didn't expect it for me. And then I knew I was doing a good project, but nanage in fans will ee tara I never expected this. So I am, andre butterflies are, rats are, gotagtilla, but ella comatil ide andre hotelalli anta. So hegittu woman centric, the entire film is on your shoulders. Andre definitely not only on my shoulders, because experienced jana andre all the seniors, nanage actually ella nodidre seniors illi. So I got the opportunity to work with the best team is what I think. But nanu bari female centric madbeku athara, I didn't even know acting career yenu illa, yakandre nanu nan dance to fitness ella nadita itto. When Raghu came home once and he said, usually ನಮ್ ಮನೆಯಲ್ಲಿ ಸ್ಕ್ರಿಪ್ಟ್ ಅಂದ್ರೆ ಎಲ್ಲ ಬರೀ ಪ್ರಜ್ವಲ್ಗೆ ಅಪ್ಪಗೆ ಇಲ್ಲಾಂದ್ರೆ ಪ್ರಣಾಮ್ ಬರೋದು ಹುಡುಗಿ ಬಗ್ಗೆ ವಿ ಜಸ್ಟ್ ಲೈಕ್ ಸರಿ ಬಿಕಾಸ್ ವಿಚ್ ನೆವರ್ ಥಾಟ್ ಆಫ್ ಫಸ್ಟ್ ಟೈಮ್ ರಘು ಮನೆಗೆ ಬಂದಿರುವಾಗ ಹಿ ಸೆಡ್ ಹಿ ನರೇಟೆಡ್ ದ ಸ್ಕ್ರಿಪ್ಟ್ ಟು ಪ್ರಜ್ವಲ್ ಅಂಡ್ ಅದಾದ್ಮೇಲೆ ಪ್ರಜ್ವಲ್ ಬಂದ್ಬಿಟ್ಟು ನಾನು ಅಲ್ಲೇ ಅಡುಗೆ ಮಾಡ್ತಾ ಇದ್ದೆ ಸ್ಕ್ರಿಪ್ಟ್ ನನಗಲ್ಲ ಮನೆಗೆ ಬಂದಿದೆ ಅಂತ ವಾಟ್ ಹಿಂಗು ಬರ್ತಾರ ಅಂತ ದಟ್ಸ್ ವೆನ್ ಇಟ್ ಆಕ್ಚುಲಿ ಹಿಟ್ ಮೀ ಸೊ ಬಟ್ ಈ ತರ ಒಂದು ಸ್ಕ್ರಿಪ್ಟ್ ಐ ಥಿಂಕ್ ದ ಸ್ಕ್ರಿಪ್ಟ್ ಇಸ್ ದ ಹೀರೋ So it's not about female centric adalla, for me it's the content that matters. Bari screen mel bandu I don't want to do an acting career just to be seen on screen, so I think this is the best option because of the content, because of the script, and that credit goes to Raghu. Raghu ee story for that matter adond hula irutte gotha one bug elo ondu hidid bitre bidodilla some things if you're just excited about something hage ee script nimge elli interest tandiddu nan heldange probably nan upbringing inda anusute nan women jothe yavaglu I have very strongly you know related and thumba influence agidini sakashta kalthidini andre hennu andre yen bekadru sadhane maadu andre nanna picture nalli nan nodida aa tarada hennu irabodu nam teachers irabodu nan akka irabodu thai doddamma even my wife you know for that matter nan magalu 4 varsha magalu so when I look at them I relate to them like you know they are capable of you know doing wonders but ee samajadalli ello ond kade hennin mel davarjanya aitu eno nadito eno some unpleasant things eno aitu avlu baay muchkon sumne kutkondirbeku anta ond expectation irutte avlu eno maatadabardu ella hennu andre kannir hakkondirovalu ella ansariskondu hogovalu anubhaviskondu hogovalu anta I don't want to see the women you know like that. So nanne ond hennu tirigi nintre no avlu if she wants to give it back to the society andre ee society ni ನನ್ ಮೇಲೆ ಏನೇನ್ ದೌಟ್ ಏನ್ ನಡೀತಾ ಇದೆ ಅದನ್ನೆಲ್ಲ ಸಹಿಸಿಕೊಂಡಿರ್ತೀನಿ ಅಂತ ತಿಳ್ಕೊಬಿಡಿ ಇಫ್ ಐ ಡಿಸೈಡ್ ಟು ಗಿವ್ ಇಟ್ ಬ್ಯಾಕ್ ಬ್ಲಡಿ ಏನೋ ಸಿ ಏನೋ ಹೌ ಐ ವಿಲ್ ಗಿವ್ ಇಟ್ ಬ್ಯಾಕ್ ಅಂತ ಸೊ ಆ ತರದ್ರಲ್ಲಿ ಕತೆ ಒಂದು ಡೆವಲಪ್ ಆಗಿದ್ದು ಸೊ ಒಂದು ಹೆಣ್ಣು ಹೋರಾಟ ಮಾಡ್ತಾರೆ ಇದು ನೋಡೋದಕ್ಕೆ ಅಂದ್ರೆ ಟ್ರೈಲರ್ ಅಲ್ಲಿ ಕೂಡ ಇಟ್ ವಾಸ್ ಪ್ಲಾನ್ಡ್ ಏನೋ ಆ ಸ್ಕ್ರಿಪ್ಟ್ ನ ಪ್ಲಾನ್ ಮಾಡ್ಕೊಂಡಿದ್ದು ಅಂದ್ರೆ ಏನೋ ಒಂದು ದೌರ್ಜನ್ಯ ಆಗಿದೆ ಇದರಲ್ಲಿ ನಾಯಕಿ ಒಬ್ಬ ಲಾ ಗ್ರಾಜ್ಯುಯೇಟ್ ಅವಳು ಇದಕ್ಕೆ ಅವಳು ಹೋರಾಡ್ತಾ ಇದ್ದಾಳೆ ಸೊ ಇಷ್ಟೇ ಸಿಂಪಲ್ ಅಲ್ಲ ಅದು ಬಟ್ ಅಷ್ಟು ಸಿಂಪಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು ಯೋಚನೆ ಮಾಡಿದ್ದು ನಾವು ಬಟ್ ಅವಳು ಏನಕ್ಕೆ ಹೋರಾಡ್ತಾ ಇದ್ದಾಳೆ ಯಾವ ರೀತಿ ಹೋರಾಡ್ತಾ ಇದ್ದಾಳೆ ಆ ಹೋರಾಟದಲ್ಲಿ ಒಂದು ವಿಶೇಷತೆ ಇದೆ ಈ ಸಿನಿಮಾದಲ್ಲಿ ಅವಳು ಡಮ್ ಹುಡುಗಿ ಅಲ್ಲ ಅವಳು ಆಕೆ ಬುದ್ಧಿವಂತೆ ಲಾ ಗ್ರಾಜ್ಯುಯೇಟ್ ಕೂಡ ಅವಳದ್ದು ಫಸ್ಟ್ ಕೇಸ್ ಆದ್ರೂ ಕೂಡ ಅಂದ್ರೆ ಒಂದು ಸೊಸೈಟಿ ಹೇಗಿರುತ್ತೆ ಅಂದ್ರೆ ಯಾವ ತರದ ಚಾಲೆಂಜಸ್ ಬರಬಹುದು ಅವಳಿಗೆ ಅದನ್ನ ಮುಚ್ಚಾಕೋದಕ್ಕೆ ಯಾವ ತರದ ಹುನ್ನಾರಗಳು ನಡಿಬಹುದು ಅದ್ ಎಲ್ಲದಕ್ಕೂ ಏನೋ ಶಿ ಇಸ್ ಪ್ರಿಪೇರ್ಡ್ ಇಲ್ಲಿ ಅವಳ ಆಯುಧ ಏನು ಅಂದ್ರೆ ಹರ್ ಇಂಟೆಲಿಜೆನ್ಸ್ ಟು ಹರ್ ಇಂಟೆಲಿಜೆನ್ಸ್ ಏನೋ ಶಿ ಇಸ್ ಟ್ರೈಂಗ್ ಟು ಏನೋ fight you know for something right you know some good cause you
ಇಲ್ಲ ಅವಳು ಯಾವ್ದೇ ಸ್ವಾರ್ಥಕ್ಕೆ ಅಥವಾ ಸುಮ್ಮನೆ ಒಂದು ಅಟೆನ್ಷನ್ಗೋಸ್ಕರ ಅವಳು ಇದು ಯಾವ್ದನ್ನು ಮಾಡ್ತಾ ಇಲ್ಲ. ಅವಳ ಒಂದು ಕನ್ವಿಕ್ಷನ್ ಇದೆ ಅವಳಿಗೆ, ಅವಳಿಗೆ ಆ ನ್ಯಾಯ ಬೇಕು ಅಂತ ಆ ಹೋರಾಟ ಕೇಳಿತಾಳೆ. ಆ ಹೋರಾಟನೇ ಸಿನಿಮಾದ ಒಂದು ಸ್ಪೆಷಲ್ ಎಲಿಮೆಂಟ್ ಅಂತ ಹೇಳಿ. And I think also law, you know, a lot of women-centric roles waiting to be explored. Avuk one law create maadutte anta ankontivi. Finally, itharadu one cinema nu, you know, naa maadbeku and jana nodoru idare anta. Which is actually a good effort, entire team inda. Iga, coming to nama music director, Vasuki Vaibhav avaru. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ಇವಾಗ ಲಾಕ್ ಡೌನ್ ಮತ್ತೊಂದು ಬಿಗ್ ಬಾಸ್ ತರ ನಡೀತಾ ಇದೆ ನಿಮ್ ಲೈಫು ವಾಸುಕಿ. ಹೌದು ಹೌದು, ಬ್ಯಾಕ್ ಟು ಬ್ಯಾಕ್ ಇದು, ಬ್ಯಾಕ್ ಟು ಬ್ಯಾಕ್ ಡೈಲಿ. ಮನೆಯಲ್ಲಿ ಟಾಸ್ಕ್ ಯಾರು ಕೊಡ್ತಾ ಇದಾರೆ ನಿಮ್ಗೆ? ನಮ್ಮ ಅಮ್ಮನೇ ಕೊಡ್ತಾ ಇದಾರೆ. ಸೊ ಇಷ್ಟು ದಿನ ಕಷ್ಟ ಗೊತ್ತಾಗ್ತಾ ಇರ್ಲಿಲ್ಲ, ಇವಾಗ ಪಾತ್ರೆ ತೊಳೆಯೋದ್ ಕಲ್ತಿದೀನಿ, ಕಸ ಗುಡ್ಸೋದ್ ಕಲ್ತಿದೀನಿ. ಅದ್ ಬಿಗ್ ಬಾಸ್ ಟ್ರೈನಿಂಗ್ ಆಗಿರ್ಲಿಲ್ವಾ? ಆಗಿತ್ತು, ಬಟ್ ಮನೇಲಿ ಬಂದು ಆರಾಮಾಗಿರ್ಬೋದು ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಲಾಕ್ ಡೌನ್ ಮಾಡ್ಬಿಟ್ಟು ಸೊ ಕಂಟಿನ್ಯೂಷನ್ ಕಂಟಿನ್ಯೂಷನ್ ಆಗೋಯ್ತು. ಇವಾಗ ಹ್ಯಾಬಿಟ್ ಆಗೋ ಪಾತ್ರೆ ಹೆಂಗೆಂಗ್ ಕಲಿಬೇಕು, ಎಷ್ಟು ಜಿದ್ದಿದ್ರೆ ಎಷ್ಟು ಇದು ಹಾಕ್ಬೇಕು ಎಲ್ಲ ಕಲ್ತ್ಬಿಡಿದೀನಿ. ಆಕ್ಚುಲಿ ವಾಸುಕಿ ಸಾಂಗ್ಸ್ ಮ್ಯೂಸಿಕ್ ಅಂತಂದ್ರೆ ಕ್ವಕಿ ಸಾಂಗ್ಸ್ ಅಂಡ್ ಎಲ್ಲೋ ಒಂದ್ ಕಡೆ ಯುನೋ ಒಂದ್ ಡಿಫ್ರೆಂಟ್ ಟಚ್ ಇರ್ತಾ ಇತ್ತು. ಲಾ ಆಸ್ ಅ ಸಿನಿಮಾ ನೋಡಿದ್ರೆ ಒಂದ್ ವೆರಿ ಸೀರಿಯಸ್ ಸಬ್ಜೆಕ್ಟ್ ವಾಸುಕಿ, ಆತರ ನೋಡಿದ್ರೆ ನಿಮ್ಮ ಇದುವರೆಗೂ ಮಾಡಿರುವಂತಹ ಮ್ಯೂಸಿಕ್ ಇರಬಹುದು. ಫಾರ್ ಲಾ ಐ ಆಮ್ ಶೋರ್ ಇಟ್ ಕುಡ್ ಹ್ಯಾವ್ ಬಿನ್ ವೆರಿ ಡಿಫ್ರೆಂಟ್. ಆಕ್ಚುಲಿ ಲಾ ಅಲ್ಲಿ ಇನ್ ಟರ್ಮ್ಸ್ ಆಫ್ ಸಾಂಗ್ಸ್ ಬಂದ್ರೆ ಜಾಸ್ತಿ ಸಾಂಗ್ ಇಲ್ಲ, ಇರೋದು ಒಂದೇ ಒಂದ್ ಸಾಂಗ್. ಐ ಸ್ಟಿಲ್ ರಿಮೆಂಬರ್ ಫಸ್ಟ್ ಟೈಮ್ ರಘು ಅವರು ಕತೆ ಹೇಳಿದ್ದು ಬ್ಯೂಗಲ್ ರಾಕ್ ಹತ್ರ ಹೇಳಿದ್ಮೇಲೆ ಇದಕ್ಕೆ ಒಂದೇ ಒಂದ್ ಸಾಂಗ್ ಇರತ್ತೆ ಸರ್ ಅಂತ ಹಿ ವಾಸ್ ವೆರಿ ಪರ್ಟಿಕ್ಯುಲರ್. ಅವಾಗ ನಾನು ಹೇಳಿದೆ ಸರ್ ಒಂದು ಡಾರ್ಕ್ ಸಾಂಗ್ ಮಾಡ ಅಂತೆಲ್ಲ ಹೇಳಿದೆ. ಇಲ್ಲ ಇಲ್ಲ ಡಾರ್ಕ್ ಸಾಂಗ್ ಎಲ್ಲ ಬೇಡ, ಒಂದು ಹ್ಯಾಪಿ ಸಾಂಗ್ ಮಾಡೋಣ. ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಬರುತ್ತೆ ಫಿಲ್ಮ್ ಅಲ್ಲಿ, ಇದು ಒಂದು ಹ್ಯಾಪಿ ಸಾಂಗ್ ಮಾಡೋಣ ಸರ್ ಅಂತ. ಸೊ ನೀವೇನ್ ಹೇಳ್ತಾ ಇದೀರ ಥ್ರಿಲ್ಲರ್ ಅದು ಇದು, ಅದು ಕಾಂಟ್ರಾಸ್ಟ್ ಆಗಿ ಒಂದು ಸಾಂಗ್ ಇದೆ. ಅಂಡ್ ಫಿಲ್ಮ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಂದಾಗ್ಲೂ ಐ ಥಿಂಕ್ ಹಾಫ್ ಆಫ್ ದ ಕ್ರೆಡಿಟ್ಸ್ ನಾನು ಹೇಳ್ತಾನೆ ಬಂದಿದ್ದೀನಿ ಅದು ರಘು ಸಮರ್ಥ್ ಅವ್ರಿಗೆ ಸೇರ್ಬೇಕು. ಕನ್ವಿಕ್ಷನ್ ಮತ್ ಹಿ ವಾಸ್ ವೆರಿ ಪರ್ಟಿಕ್ಯುಲರ್, ನಂಗೆ ಇದೇ ರೀತಿ ಬೇಕು ಅಂದ್ರೆ ಹಿ ನ್ಯೂ ವಾಟ್ ಹಿ ವಾಂಟೆಡ್. ಸೊ ರೈಟ್ ಫ್ರಮ್ ದ ಬಿಗಿನಿಂಗ್ ಸ್ಕ್ರಿಪ್ಟ್ ಹೇಗೆ ಎಕ್ಸ್ಪ್ಲೈನ್ ಶೂಟ್ ಮಾಡ್ಕೊಂಡ್ ಬಂದಿದ್ರು. ಅಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲೂ ಅಷ್ಟೇ, ನನಗೆ ಜಾಸ್ತಿ ಕಷ್ಟ ಆಗ್ಲಿಲ್ಲ, ಯಾಕಂದ್ರೆ ಹಿ ವಾಸ್ ವೆರಿ ಪರ್ಟಿಕ್ಯುಲರ್ ಅಂಡ್ ಹಿ ನ್ಯೂ ವಾಟ್ ಹಿ ವಾಂಟೆಡ್. ಓಕೆ, ಸೊ ಆ ರೀತಿ ಐ ಥಿಂಕ್. ಅಂಡ್ ರಾಗಿಣಿ ಅವ್ರ ಬಗ್ಗೆನೂ ಹೇಳಲೇಬೇಕು, ದ ವೇ ಶಿ ಇಸ್ ಕ್ಯಾರಿ, ಬಿಕಾಸ್ ಐ ಆಮ್ ವೆರಿ ಎಕ್ಸೈಟೆಡ್. ಐ ನೋ ದ ಸ್ಟೋರಿ, ಐ ನೋ ದ ಟ್ವಿಸ್ಟ್ಸ್ ಅಂಡ್ ಟರ್ನ್ಸ್ ಅಂಡ್ ಹೌ ಶಿ ಇಸ್ ಪೋರ್ಟ್ರೇಟ್ ದ ಕ್ಯಾರೆಕ್ಟರ್. ಅವ್ರು ಇದ್ದಿದ್ದು ಅಯ್ಯೋ ಇವ್ರ ಇವ್ರ ಆತರ ಎಲ್ಲ ಆಗತ್ತೆ ಫಿಲ್ಮ್ ನೋಡ್ಬೇಕಾದ್ರೆ. ಅದೇ ರೀತಿ ಸಕ್ಕದಾಗೂ ಬರ್ದಿದ್ದಾರೆ. ಸೊ ಒಂದು ಘಟನೆ, ಆ ಘಟನೆ ಸುತ್ತಮುತ್ತ ಇರೋ ಪಾತ್ರಧಾರಿಗಳು ಆ ಘಟನೆಗೆ ಹೇಗ್ ರಿಯಾಕ್ಟ್ ಮಾಡ್ತಾರೆ, ಒಬ್ಬೊಬ್ರ ರಿಯಾಕ್ಷನ್ ಒಂದೊಂದು ತೀವ್ರತೆಯಲ್ಲಿರುತ್ತೆ. ಅದೇ ಈ ಸಿನಿಮಾ ಹೋಗ್ತಾರೆ. ಸೂಪರ್ ರಾಗಿಣಿ, ಆಕ್ಚುಲಿ ಇದಕ್ ಮುಂಚೆ ಕ್ಯಾಮ್ರಾ ಏನ್ ಹೊಸದಲ್ಲ ನಿಮ್ಗೆ, ಯು ಆಲ್ವೇಸ್ ಫೇಸ್ಡ್ ಕ್ಯಾಮ್ರಾ ಯುನೋ ಬೇರೆ ಬೇರೆ ರೀಸನ್ಸ್ ಗೆ, ಬಟ್ ಫಾರ್ ಅ ಫಿಲ್ಮ್ ಯುನೋ ಪಾತ್ರ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ, ಐಮ್ ಶೋರ್ ಡಿಫ್ರೆಂಟ್ ಶೇಡ್ಸ್ ಇರುತ್ತೆ ನಿಮ್ಮ ಇಮೋಷನ್ಸ್ ನಲ್ಲೂ ಸಹ ಸಿನಿಮಾದಲ್ಲಿ, ಯುನೋ ವಾಟ್ ಕೈಂಡ್ ಆಫ್ ಮನೆಯಲ್ಲಿ ಯೂನಿವರ್ಸಿಟಿನೇ ಇದೆ ವಿತ್ ಯುನೋ ಆಲ್ ತ್ರೀ ಆಕ್ಟರ್ಸ್ ಹೇಗೆ? I think my classical dance that way has helped me nature. Yakandre one thing was is a lot of unlearning to do. Iva camera there was no fear, andre camera fear illa andre a location there. Yakandre ella locations ku hogidini, that atmosphere of shooting has always been there. So that was not new, but the ಅಂದ್ರೆ ನಮ್ ಕ್ಲಾಸಿಕಲ್ ಡಾನ್ಸ್ ಅಲ್ಲಿ ಬರೀ ಎಕ್ಸ್ಪ್ರೆಷನ್ಸ್ ಅಲ್ಲಿ ತೋರಿಸೋದು ತುಂಬಾ ಅಂದ್ರೆ ಇಟ್ಸ್ ಅ ವೆರಿ ಈಸಿ ಥಿಂಗ್ ಫಾರ್ ಅಸ್ ಅಂಡ್ ಮೋಸ್ಟ್ಲಿ ಟು ಓವರ್ ಆಕ್ಟ್ ಇಟ್ ಆಲ್ಸೋ ಮುಂದೆ ಮಾಡೋಕ್ಕಾಗಲ್ಲ. ಫಿಲ್ಮ್ ಅಲ್ಲಿ ಯು ಹ್ಯಾವ್ ಟು ಪ್ಲೇ ಸಟಲ್, ಸೊ ಐ ಹ್ಯಾಡ್ ಟು ಡೂ ಅ ಲಾಟ್ ಆಫ್ ಅನ್ಲರ್ನಿಂಗ್. ಅಂಡ್ ಫಸ್ಟ್ ಆಫ್ ಆಲ್ ಇಟ್ ವಾಸ್ ಸ್ಟಿಲ್ ಮೈ ಡೆಬ್ಯೂ, ಸೊ ದಟ್ ನರ್ವ್ ರೇಕಿಂಗ್ ಥಿಂಗ್ ವಾಸ್ ಜಾನರ್ ಇರೋದು ಅವ್ರೇ ಒಂದು ಡಾನ್ಸ್ ಏನು There was no opportunity for me. Nanu actually pratisethe Raghu, actually this is my forte, one sulpa dance yenadru I can show what I am good at anta, but no, it's only your character. So nanage it was double challenge yakandre I had to be only that character, only do that intense role, only come to a very subtle smile madidrunu sumne it's just a it's not my bubbly. Usually like hetaralla heroes andre I have a bubbly character anta, and then bubbly girl next door. So I didn't have that.
But thankfully, again, with our creative freedom, even the entire team, I was the only one debutant. Being with senior actors like this and working with a team like this, where everyone is so experienced, it's tumma easier iradu to just say, you yaar hudgi bandiradu, why are we giving us so much? But the entire working atmosphere was so good. I remember Raghu, nam first acting workshops and that whole time, because I needed it more than Raghu saying it, and I'm like, let's do something. Okay, this is my first time. And avaga Raghu had given me this intense role, and we had prepared for it. That's when I realized glycerin beda, and I emoted that way. And after that is when I started getting comfortable with it. But there's a lot of prep still, especially in court scene drama. Raghu also, I think, doesn't know. ಎಷ್ಟು ಎಲ್ಲಾ ಸೀನಿಯರ್ ಆಕ್ಟರ್ಸ್ ಫಸ್ಟ್ ಆಫ್ ಆಲ್ ಭಾಷೆದು ಮತ್ತೆ ಸ್ಪಷ್ಟವಾಗಿ ಅಂದ್ರೆ ಪ್ರೊನೌನ್ಸಿಯೇಷನ್ಸ್ ಎಲ್ಲಿ ಪಾಸ್ ಮಾಡೋದು ಲಿಟ್ರಲಿ ಐ ಹ್ಯಾವ್ ಗಾನ್ ಬ್ಯಾಕ್ ಟು ದ ಕ್ಯಾರವನ್ ಕ್ರೈಡ್ ಬಿಟ್ ಆನ್ ಮೈ ಓನ್ ಇನ್ ಸೈಡ್ ಬೇಡ ಏನು ತೋರಿಸೋದು ಬೇಡ ವಾಪಸ್ ಹೋಗ್ಬಿಟ್ಟು ಓಕೆ ಅಗೇನ್ ಬಿ ದಟ್ ಕ್ಯಾರೆಕ್ಟರ್ ಸೊ ಓವರ್ವೆಲ್ಮಿಂಗ್ ಫಾರ್ ಮೀ ಬಟ್ ತೋರ್ಸಕ್ ಆಗಲ್ಲ ಇಟ್ಸ್ ಲೈಕ್ ಎನ್ ಎಕ್ಸ್ಪೀರಿಯನ್ಸ್ ಪ್ಲೇಸ್ ಎವ್ರಿ ಒನ್ ಇಸ್ ದೇರ್ ಸೊ ಇಟ್ ವಾಸ್ ಅ ಗ್ರೇಟ್ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಐ ಥಿಂಕ್ ದಿಸ್ ಇಸ್ ಅ ಬೆಸ್ಟ್ ವೇ ಐ ಶುಡ್ ಹ್ಯಾವ್ ಸ್ಟಾರ್ಟೆಡ್ ಯಾಕಂದ್ರೆ ಇಷ್ಟು ಕಲಿಯಕ್ಕೆ ಇತ್ತಲ್ಲ ಫ್ರಮ್ ಎವ್ರಿ ಆಕ್ಟರ್ ಇಫ್ ಯು ಸಿ ಅಚ್ಯುತ್ ರಾವ್ ಸರ್ ಹಿ ಇಸ್ ಸೋ ಸಟಲ್ ಒನ್ ಎಕ್ಸ್ಪ್ರೆಷನ್ ಅಲ್ಲಿ ಬಟ್ ಇಫ್ ಯು ಸಿ ದ ಸೇಮ್ ಟು ಮಂಡ್ಯ ರಮೇಶ್ ಇಟ್ ವಾಸ್ ಕಂಪ್ಲೀಟ್ ಡಿಫ್ರೆಂಟ್ ಫಾರ್ ಮೀ ಐ ಲವ್ ಟು ಲರ್ನ್ ನೇತ್ರ ಸೊ ಅವ್ರನ್ನ ನೋಡಿ ಐ ಕುಡ್ ಅಬ್ಸರ್ವ್ ಅಂಡ್ ಲರ್ನ್ ಸೋ ಮಚ್ ಮೋರ್ ಅಂಡ್ ದಟ್ ಇಸ್ ಡೆಫಿನೆಟ್ಲಿ ಹೆಲ್ಪ್ ಮೀ ಪರ್ಫಾರ್ಮ್ ಬೆಟರ್ Absolutely. Getting back to the production house, PRK, different scripts na iduvargu support martane bandidare as a production house. Nimma story, you know, hege tagond hodri, yav reeti, how was it treated, Raghu? So idarad ond kathe maadbeku anta ankondidini anta hog heldaga kathe kel tumba excited. Okay, so there is some spark, you know, in this, you know, story. Inda aa kathe kelda immediate, you know, he was like, you know, very, you know, kicked about. ಅಶ್ವಿನಿ ಮ್ಯಾಮ್ ಹತ್ರ ಹೋಗಿ ಅಶ್ವಿನಿ ಮೇಡಮ್ ಈ ಕತೆ ಹೇಳಿದ್ಮೇಲೆ ಫಸ್ಟ್ ಕ್ವಶನ್ ಅಶ್ವಿನಿ ಮ್ಯಾಮ್ ಆಸ್ಕ್ಡ್ ಇನ್ ಆಫ್ಟರ್ ಲಿಸನಿಂಗ್ ಟು ದ ಸ್ಟೋರಿ ರಘು ಈ ಶೂಟಿಂಗ್ ಯಾವಾಗ ಶುರು ಮಾಡಬಹುದು ಅಂತ ಐ ವಾಸ್ ಲೈಕ್ ಮೇಡಮ್ ಯು ಆರ್ ಆಲ್ ಸೆಟ್ ಯಾಕಂದ್ರೆ ಅಷ್ಟೊತ್ತಿಗೆ ನನ್ನ ಗ್ರೌಂಡ್ ವರ್ಕ್ ಅಂತ ಏನಿದೆ ಕಂಪ್ಲೀಟ್ ಆಗಿ ನಾನು ಮುಗಿಸ್ಕೊಂಡ್ಬಿಟ್ಟಿದ್ದೆ ಅಂದ್ರೆ ಸ್ಕ್ರಿಪ್ಟು ಹೀಗೇನೆ ಇರಬೇಕು ನನಗೆ ನನ್ನ ಕೆಲಸ ಮಾಡೋ ಶೈಲಿ ಹೇಗೆ ಅಂದ್ರೆ ನಾನು 90% ಆಫ್ ದ ಟೈಮ್ ಏನೋ ಐ ಸ್ಪೆಂಡ್ ಆನ್ ದ ಸ್ಕ್ರಿಪ್ಟ್ ಅಲ್ಲಿ ತುಂಬಾ ಕಿತ್ತಾಡ್ತೀವಿ ಗುದ್ದಾಡ್ತೀವಿ ಐ ಹ್ಯಾವ್ ಮೈ ಓನ್ ಟೀಮ್ ಏನೋ ಪ್ರತಿಯೊಂದು ಸೀನ್ಗೂ ಪ್ರತಿಯೊಂದು ಪಾತ್ರಕ್ಕೆ ನನಗೆ ಸಿನಿಮಾದಲ್ಲಿ 20 ಕ್ಯಾರೆಕ್ಟರ್ ಇದ್ರೆ ಆ 20 ಕ್ಯಾರೆಕ್ಟರ್ಲ್ಲೂ ಏನಾದರೂ ಒಂದು ಸಣ್ಣ ವೇರಿಯೇಷನ್ ಇರಬೇಕು ಈಗ ಇದೇ ಪಾತ್ರ ತರ ಇನ್ನೊಂದು ಪಾತ್ರ ಇದೆ ಅಂದ್ರೆ ಐ ಡೋಂಟ್ ವಾಂಟ್ ಟು ಕೀಪ್ ದಟ್ ಸೊ ಏನೋ ಒಂದು ವೇರಿಯೇಷನ್ಸ್ ಇರಬೇಕು ಪಾತ್ರಗಳನ್ನ ಬಿಲ್ಡ್ ಮಾಡೋದಾಗ್ಲಿ ಅಥವಾ ಸ್ಕ್ರೀನ್ ಪ್ಲೇನ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಏನಾಗ್ಬಿಡುತ್ತೆ ಒಬ್ಬ ಡೈರೆಕ್ಟರ್ಗೆ ಅಥವಾ ರೈಟರ್ಗೆ ಏನೋ ಅವ್ರದ್ದು ಏನೋ ಒಂದು ಥಾಟ್ ಪ್ರೋಸೆಸ್ ಇರುತ್ತೆ ಕೆಲವರಿಗೆ ಅದು ಅರ್ಥ ಆಗ್ಬೋದು ಅರ್ಥ ಆಗದೆ ಇರ್ಬೋದು ನಾವು ಅಂದ್ರೆ ಯಾವ ಲೆಕ್ಕದಲ್ಲಿ ಮಾಡ್ತಾ ಇರ್ತೀವಿ ಅಂದ್ರೆ ನೋಡೋರ ಸೈಕಾಲಜಿ ಏನು ವರ್ಕ್ ಆಗ್ತಾ ಇರುತ್ತೆ ಸಿ ಕಥೆ ಮಾಡ್ಬೇಕಾದ್ರೆ ಒಂದು ದೊಡ್ಡ ಚಾಲೆಂಜ್ ಏನಂದ್ರೆ ನನಗ್ ಗೊತ್ತು ಕತೆ ಐ ನೋ ಇಂಟರ್ವಲ್ ಅಲ್ಲಿ ಏನಾಗುತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಗುತ್ತೆ ಸಿನಿಮಾ ಪ್ರತಿಯೊಂದು ನನಗ್ ಗೊತ್ತು ಬಟ್ ನಾನು ಯಾರಿಗ ಕತೆ ಹೇಳ್ತಾ ಇದ್ದೀನಿ ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಇರೋರಿಗೆ ಕತೆ ಹೇಳ್ತಾ ಇದ್ದೀನಿ ಸೊ ಅವರ ಸೈಕಾಲಜಿ ಹೇಗಿರುತ್ತೆ ಅವ್ರಿಗೆ ಎಷ್ಟು ಇನ್ಫಾರ್ಮೇಶನ್ ಕೊಡ್ಬೇಕು ಯಾವ್ದನ್ ಮುಚ್ಚಿಡ್ಬೇಕು ಯಾವ್ದನ್ನು ಓಪನ್ ಅಪ್ ಮಾಡ್ಬೇಕು ಎಲ್ಲಿ ಹುಳ ಬಿಡ್ಬೇಕು ಇದಕ್ಕೊಂದಿಷ್ಟು ಲೆಕ್ಕಾಚಾರಗಳಿರುತ್ತೆ ಸೊ ಅದ್ರ ಮೇಲೆ ತುಂಬಾ ವರ್ಕ್ ಮಾಡಿರ್ತೀವಿ ನನಗೆ ವಾಟ್ ರಿಯಲಿ ಸ್ಟ್ರೈಕ್ ಮೀ ವಾಸ್ ಆ ಕಥೆ ಕೇಳಿದಾಗ ಅವ್ರ ಮುಖದಲ್ಲಿ ಒಂದು ಸ್ಪಾರ್ಕ್ ಇತ್ತು ಶಿ ಫೆಲ್ಡ್ ನೋ ಇದೇನೋ ಒಂದು ಚಾಲೆಂಜಿಂಗ್ ರೋಲು ನಾನು ಮಾಡಬೇಕು ಅಂತ ನನಗೆ ಅದು ಬಹಳ ಇಂಪಾರ್ಟೆಂಟ್ ಯಾಕೆಂದ್ರೆ ವೆನ್ ಐ ಬಿಲ್ಡ್ ಎ ಟೀಮ್ ಅಲ್ಲ ಅವ್ರ ಎಲ್ರಿಗೂ ಐ ಹ್ಯಾಡ್ ಟು ಗಿವ್ ದ ಬೆಸ್ಟ್ ಅಂತ ಅನ್ನಿಸ್ಬೇಕು ಇಟ್ ಹಸ್ ಹ್ಯಾಪನ್ಡ್ ಇನ್ ದಿ ಸಿನಿಮಾ ಸ್ಟಾರ್ಟಿಂಗ್ ಫ್ರಮ್ ದ ಪ್ರೊಡಕ್ಷನ್ ಹೌಸ್ ಅಪ್ಪು ಸರ್ ಅಂತೂ ದೇ ಆರ್ ರಿಯಲಿ ಯುನೋ ಸ್ಟುಡ್ ಅನೋ ವಿತ್ ಅಸ್ ಯುನೋ ದೇ ಆರ್ ಸಪೋರ್ಟೆಡ್ ಅಪ್ಪು ಸರ್ ಆಗ್ಲಿ ಅಶ್ವಿನಿ ಮ್ಯಾಮ್ ಆಗ್ಲಿ ಅಂಡ್ ಗೋವಿಂದ ಸರ್ ಏನೋ ಆಕ್ಚುಲಿ ಇದು ಗೋವಿಂದ ಸರ್ ಇಂದಾನೇ ಇದೆಲ್ಲ ಒಂದು ರೂಪ ಪಡ್ಕೊಂಡಿದ್ವಿ ಏನೋ ಈ ಸಿನಿಮಾ ಅಬ್ಸಲ್ಯೂಟ್ಲಿ ಅಂಡ್ ಈಗ ಆ ಪ್ರಾಡಕ್ಟ್ ನ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳಲ್ಲೇ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಕೂತು ಸಿನಿಮಾದ ಪ್ರೀಮಿಯರ್ ನ ಅಟೆಂಡ್ ಮಾಡಬಹುದು ಐ ಆಮ್ ಶೋರ್ ಸಿನಿಮಾ ನೋಡೋರೆಲ್ಲ ಪ್ರತಿಯೊಬ್ರು ಅಮೆಝಾನ್ ಪ್ರೈಮ್ ನಲ್ಲಿ ಏನ್ ಸಿನಿಮಾನ ನೋಡ್ತಾರೆ ಆ ಸಿನಿಮಾ ನೋಡ್ಬೇಕಾದ್ರೆ ನಿಮ್ಮ ನಿಮ್ಮ ಫೋಟೋಸ್ ನ ಕೂಡ ಅಪ್ಲೋಡ್ ಮಾಡಿ ಸೋಷಿಯಲ್ ಮೀಡಿಯಾ ನಲ್ಲಿ ಫಾರ್ ಅಸ್ ಟು ಸಿ ನೀವು ಪ್ರೀಮಿಯರ್ ಹೇಗೆ ಅಟೆಂಡ್ ಮಾಡಿದ್ರಿ ಮನೆಯಿಂದ ಅಂತ ಸೈನ್ ಮಾಡಕ್ ಮುಂಚೆ ಒಬ್ಬ ರಘು ಕೇಮ್ ಅಲ್ಲ ದ ಫಸ್ಟ್ ಪರ್ಸನ್ ಸೆಡ್ ಹೂ ವಾಸ್ ಆನ್ ಬೋರ್ಡ್ ವಾಸ್ ವಾಸುಕಿ ಅಂಡ್ ದಟ್ ವಾಸ್ ಸೆಲ್ಫ್ a top of me first avag nange prk bagge gottirilla yeno irilla it was just the script and then without imagine without having any dance number without having anything the first thing he said was Vasuki Vaibhav is on board and there itself I thought the thing. Sold. So for me after that prk was coming in then it was like a cherry on top so I just want to say Vasuki we've never andre na message martibe but I've never credited you for your talent
I really, really was super, super happy that you were the first one on board. That's when I said, it'll already be. Even if it is not going to be a commercial cinema, I know this is going to be a quality cinema because of the kind of people who are working in it. People so really, I want to give you credit for that, Vasuki. Thank you so much for entertaining us non-stop, Vasuki. And Raghu, are un olle subject tol mandidira. And of course, I don't know, thanks to the pandemic, anta helbeka gotilla. Navellu cinema consume madontha riti slowly, slowly. ಈ ರೀತಿನೂ ಯುನೋ ಆಗ್ತಾ ಇದೆ. ವಿಚ್ ದ ವೆಲ್ಕಮ್ ಚೇಂಜ್. ನಾವೆಲ್ಲರೂ ಮನೇಲಿ ಕೂತು ಒಳ್ಳೆ ಸಿನಿಮಾ ಕ್ವಾಲಿಟಿ ಸಿನಿಮಾಗಳನ್ನು ನೋಡುವಂತ ದಿನಗಳು ಬಂದಿದೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ದಿ ಎಂಟೈರ್ ಟೀಮ್ ಅಂಡ್ ಫಾರ್ ಪಿ ಆರ್ ಕೆ ಆಲ್ಸೋ ಇದನ್ನ ಈ ಇಂಥ ಸ್ಕ್ರಿಪ್ಟ್ ನ ಸಪೋರ್ಟ್ ಮಾಡಿದ್ದಕ್ಕೆ. ಆಲ್ ದಿ ವೆರಿ ಬೆಸ್ಟ್ ಸಿನಿಮಾ ನೋಡಿ. ಓ ಥ್ಯಾಂಕ್ ಯು ಯಾ. ಎಲ್ಲರೂ ಸೇಫ್ ಆಗಿರಿ, ಮನೇಲಿರಿ, ಮನೇಲೆ ಕೂತು ಸಿನಿಮಾನ ನೋಡಿ. ಹೋಪ್ಫುಲಿ ಇನ್ ಡೇಸ್ ಟು ಕಮ್ ಥಿಯೇಟರ್ ಅಲ್ಲಿ ಮತ್ತೆ ವಾಪಸ್ ಹೋಗಿ ನಾವು ವಿಸಿಲ್ ಹೊಡ್ಕೊಂಡು ನೋಡುವಂತ ದಿನಗಳು ಬರುತ್ತೆ ಅಂತ ನಾವು ಹೋಪ್ ಮಾಡ್ದಾ. ಯಾ, ಸ್ಟೇ ಸೇಫ್. ಓಕೆ, ಟೇಕ್ ಕೇರ್.